ನಿನಗೆ ಸಾಧ್ಯ. ಎಂಥ ಕಷ್ಟಗಳಿದ್ದರೂ ಸಹಿತ, ಎಂಥ ವಿರೋಧ ಆದರೂ ಸಹಿತ ನಿರಾಶಾ ಭಾವ ತಾಳದಂಗ ಉತ್ಸಾಹವನ್ನು ಉಳಿಸಿಕೊಂಡ್ರೆ ಮನುಷ್ಯನಿಗೆ ಯಾವುದೂ ಸಾಧ್ಯ ಇಲ್ಲ. ಉತ್ಸಾಹ ಉಳಿಸಿಕೊಳ್ಳಿ, ನಿರುತ್ಸಾಹ ತಾಳಬೇಡಿ. ಮರಣ ಬಂದಾಗಲೂ ಸಹಿತ ಉತ್ಸಾಹ, ನಾನು ಹೋಗ್ತೇನೆ ಅಂತ ಉತ್ಸಾಹ ಇರಲಿ. ಒಳಗೆ ನಿನ್ನ ಜೀವನಕ್ಕೊಂದು ಬೆಲೆ ಬಂದಿತು. ಉತ್ಸಾಹದಿಂದ ಮಾಡು, ನಿರುತ್ಸಾಹದಿಂದ ಮಾಡಬೇಡ, ಅದು ಸಾಧ್ಯ ಆಗೋದು. ಇರಬೇಕು ಒಂದಿಷ್ಟು ಉತ್ಸಾಹದ ಅದು ಏನಾದರೂ ಆಗಲಿ, ಜೀವನದಲ್ಲಿ ಉತ್ಸಾಹ ಇರಬೇಕು. ಬದುಕಬೇಕಂತ ಅನ್ನೋ ಉತ್ಸಾಹ ಇರಬೇಕದೆ. ಬಡವನಾಗಿ ಬದುಕಬಹುದು, ಶ್ರೀಮಂತನಾಗಿ ಬದುಕಬಹುದು. ಶ್ರೀಮಂತಿಕೆ ಬಡತನ ಮಹತ್ವದ್ದಲ್ಲ.